ಸವಾಲ ಹಾಕಿ ನಾವು ಕೆದರಿ ಕದನ ಕಾಯಲು ಸಿದ್ಧವಾಗಿದೆ. ಈ ಸೌಂದರ್ಯದ ಸೊಬಗನ್ನು ಹೊತ್ತಿರುವ ನಿನ್ನ ಸಹೋದರಿ ಸವಿತಾರ ಸೀದನು ನಿನ್ನ ಎದುರಿಗೆ ಮಾನಭಂಗ ಮಾಡಿ ಆ ಶಶಾಂಕರ ಬಾರಿಗೆ ಮುಳ್ಳಿನ ಬೇಲಿಯನ್ನು ಹಚ್ಚಿ ಸೇರಿ ತೀರಿಸಿಕೊಳ್ಳದೆ ಈ ಶಿವಕಾಂತಗೌಡನ ಛಲ ಈ ದುನಿಯಾ ಚೂಟ ದುಕಾನ ವಾಲ ಚಲೇ ನನ್ನ ಬಾಳು ಕಣ್ಣೀರಿನ ಕಡಲು ನನ್ನನ್ನ ಯಾವ ತಪ್ಪು ಮಾಡಿದಾರೆ ಅಂತ ಇಂತ ಹಿಂಸಿಕೊಳ್ತಾ ಇದೆಯಾ ಅಂತಂದೆ. ಇಂತ ಹಿಂಸಿಕೊಳ್ತಾ ಇದೆಯಾ ಈ ಕರುವರಣದಲ್ಲಿ ನನಗೆ ಗತಿಯಿಲ್ಲದ ತಾಯಿಗೆ ಬಡವರ ಮಾಡು ಶ್ರೀಮಂತರ ಶ್ರೀಮಂತರಾಗಿರುವ ಈರಿನ ಕಡು ಬಡವರನ್ನ ಕೈ ಹಿಡಿದು ಕಾಪಾಡುತ್ತದೆ. ಅಮ್ಮ ಕಾಲಿಗೆ ಮುಳ್ಳು ಚುಚ್ಚಿ ಅನ್ನ ಸಾಕಾಯ್ತು. ಒಳ್ಳೆಯವರಿಗೆ ಬಡತನವನ್ನೇ ನೀಡುತ್ತಾನೆ. ಇದು ನಮ್ಮ ಪಾಲಿಗೆ ಬಂದ ಪಂಚಾಮೃತ ಫಲಿತ. ಹೊಳ್ಳು ಚುಚ್ಚು ರಕ್ತ ಸುರುತ್ತಿರುವ ನೀರಿನ ಕಾಲನ್ನು ನೋಡುವುದಕ್ಕೆ ನನ್ನಿಂದ ಆಗ್ತಾ ಇಲ್ಲ. ತೆಗೆದು ಈ ಚಪ್ಪೆ ಹಾಕಿಕೋ. ಬೇಡ, ಈ ಚಪ್ಪೆ ನಾನು ಹಾಕಿದ್ರೆ ನಮಗೆ ಬಂದಿರುವ ಬಡತನದ ಜ್ವರ ಕಡಿಮೆ ಆಗುತ್ತದೆ. ಬೇಡಪ್ಪ, ಬೇಡ. ಇಲ್ಲ ಜ್ಯೋತಿ, ನಿಮ್ಮ ಬಡತನವನ್ನು ಕಡಿಮೆ ಮಾಡಬೇಕು ಅಂತ ನಾನೇನೂ ಚಪ್ಪೆ ಕೊಡ್ತಾ ಇಲ್ಲ. ಒಂದೇ ಹೆಣ್ಣಾಗಿ ಒಂದೇ ಹೆಣ್ಣಿನ ಸಂಕಟವನ್ನು ನೋಡೋಕ್ಕಾಗದೆ ನಾನು ಚಪ್ಪಲಿಯನ್ನು ಕೊಡ್ತಾ ಇದ್ದೀನಿ. ನೋಡು, ನನಗೆ ಬೇಕಿದ್ರೆ ನಾನು ಬೇರೆ ಚಪ್ಪಲಿಯನ್ನು ತೆಗೆದುಕೊಳ್ತೀನಿ. ನೀನೇನಾದ್ರೂ ಈ ಚಪ್ಪಲಿ ಹಾಕಿಕೊಳ್ಳೋದಿದ್ರೆ ನಿನಗೆ ನನ್ನ ಮೇಲೆ ಆನೆ ಆಗಿದೆ. ಯಾವಾಗ ಊಟ ಮಾಡಿರೋ ಗೊತ್ತಿಲ್ಲ. ಮನೆಯಿಂದ ಊಟ ತಂದಿದ್ದೇನೆ, ತೆಗೆದುಕೋ, ಊಟ ಮಾಡು. ನೀನು ನನ್ನ ಮೇಲೆ ತೋರಿಸ್ತಾ ಇರುವ ಈ ಪ್ರೀತಿ ಕರಡಿ ಅನುಕಂಪ ನೋಡ್ತಾ ಇದ್ರೆ ಯಾವ ಜನ್ಮದಲ್ಲಿ ನೀ ನನ್ನ ತಾಯಿಯಾಗಿದ್ದೀಯ ಅಂತ ಅನಿಸ್ತಾ ಇದೆ. ಹಾಗೆ ಕೆಟ್ಟ ಕಲ್ಪನೆ ಅಂದ್ಬಿಟ್ಟು ಒಂದು ಊಟ ಮಾಡು. ಈ ಕೆಟ್ಟ ಪ್ರಪಂಚವೆಂಬ ದಟ್ಟವಾದ ಕಾಡಿನಲ್ಲಿ ದುಷ್ಟ ಶ್ರೀಮಂತರ ಕೆಟ್ಟ ಮಗನ ಮಧ್ಯ ಬಡತನದ ಬಂಡ ಎಣ್ಣೆ ಮತ್ತು ಬಡ ಬಾಯಿಗೆ ನನ್ನ ತಂಗಿಯ ಸ್ಥಿತಿ ನೋಡಿ
ಆ ಸೂಲದಿಂದ ಈಗ ಮುಕ್ತಿ ಹೊಂದಿರುವೆ. ಮುಕ್ತಿ ಹೊಂದದ ಈ ಮೂರ್ಖನಿಗೆ ಕಟ್ಟಿದ ಕೈ ಬಿಚ್ಚದಂತೆ ಆಗಿತ್ತು ಸವಿತಾ, ಕಟ್ಟಿದ ಕೈ ಬಿಚ್ಚದಂತೆ ಆಗಿತ್ತು. ಹೋಗ್ಬಿಡು ಶಶಾಂಕ್, ಬಿಸಿಲಿನ ತಾಪ ಹೆಚ್ಚಾಗ್ತಾ ಇದೆ. ಅದಕ್ಕೆ ಜ್ಯೋತಿಯನ್ನು ಮನೆಗೆ ಕರೆದುಕೊಂಡು ಹೋಗು. ಸವಿತಾ, ನೀನು ಒಂದ್ಸತಿ ನಮ್ಮ ಮನೆಗೆ ಬರ್ಬೇಕು. ಸರಿ, ಖಂಡಿತವಾಗ್ಲೂ ಬರ್ತೀನಿ. ನೀವೀಗ ಮನೆಗೆ ಹೋಗಿ. ಸವಿತಾ, ನಾವಿನ್ನೂ ಬರುತ್ತೀವಿ. ವಿಕ್ರಮ್, ದಾರಿ ಬಿಟ್ಟು ನಿಲ್ಲು. ಒಂದು ಒಂಟಿ ಹೆಣ್ಣಿಗೆ ಅಡ್ಡಿಯಾಗಿ ನಿಲ್ಲುವುದು ನಿಜವಾದ ಗಂಡಸಿನ ಲಕ್ಷಣವಲ್ಲ. ಸರಿಯಾದ ಸಮಯ ನೋಡಿ ಬಂದಿರುವ ಸವಿತಾ, ಈ ನಿನ್ನ ಸೌಂದರ್ಯ ಸವಿಯನ್ನು ಸಾಧಾರಣವಾಗಿ ಲಜ್ಜೆ ಬಿಟ್ಟು ನೀನು ಮನುಷ್ಯನಲ್ವೋ? ನೀನೊಂದು ಕಾಡು ಹಂದಿ ಅಂತ ಕಾಣುತ್ತದೆ. ನಿನಗೆ ನಿಜವಾಗ್ಲೂ ಮಾನವ ಕುಲದ ಮುಳ್ಳು ಬರ್ತಿದ್ದೆ ನಿಜವಾದ್ರೆ ಸುಮ್ಮನೆ ಹೆಚ್ಚಿಗೆ ಮಾತನಾಡದೆ ಹೊರಟು ಹೋಗು ಇಲ್ಲಿಂದ. ಅರ್ಥವಿಲ್ಲದ ಅರ್ಥ ಮಾತನಾಡಿ ಪಿತ್ತವನ್ನು ನೆತ್ತಿಗೇರಿಸಬೇಡ. ಈ ನಿರ್ಜನಾದ ಕಾಡಿನಲ್ಲಿ ಒಂದು ಮೂಲ ಕೂಡ ಸುಲವಿಲ್ಲ. ಇಂಥ ಸುಸಂಧಿಯನ್ನು ಕಳೆದುಕೊಳ್ಳಾರೆ. ಇಬ್ಬರು ಒಂದಾಗೋಣ. ನೀನು ಮಾನಗೆಟ್ಟವನಿ. ನಿನಗೆ ಯಾಕೋ ಬಂತು ಇಂಥ ದುರ್ಬುದ್ಧಿ? ಇಂಥ ಹೇಸಿ ಕೆಲಸ ಮಾಡೋದಂದ್ಬಿಟ್ಟು ಕಾಶ್ಮೀರಕ್ಕೆ ಹೋಗಿ ಯುದ್ಧನಾದ್ರೂ ಮಾಡು. ಅವಾಗಾದ್ರೂ ಆ ದೇವರು ಮೆಚ್ಚಿಕೊಳ್ಳುತ್ತಾನೆ. ಏ ಸವಿತಾ, ಯಾಕೋ ತಿಳಿಸ್ತೀಯೋ ಷಂಡ? ನೀನೇ ಒಬ್ಬ ಗಂಡಸ. ನಿಜವಾದ ಗಂಡು ಅಂದ್ರೆ ಹುಲಿ ಅಂತ ಯುದ್ಧ ಮಾಡ್ತಾ ಇದ್ದಾನಲ್ಲ ನನ್ನನ್ನ, ಅವನೇ ನಿಜವಾದ ಗಂಡು. ಒಂದು ಹೆಣ್ಣಿನ ಮುಂದೆ ಹಾರಾಡೋ ನೀನೊಬ್ಬ ಭಂಡ. ನೀನು ಸೂಳೆ ಅಲ್ವೋ? ಅಸೂಳೆ. ಗರತಿ ಕುಲದ ಹೆಣ್ಣು ನಾನು. ಗಾರಾತಿ ಹಾರಾಡಿದ್ರು ಗರತಿ ಎಂದು ಗಂಡ ಕರೆಲಿಕ್ಕೆ ಬಂದರೆ ಗರತಿಯರಿಗೆ ಹೇಳಿ ಬರ್ತಿರಂತೆ ಹೋಗಿ ಗಂಡನ ಜೊತೆ ಸರಸುವಾಡು ಬರೋ ಸುಳ್ಳರೆಷ್ಟಲ್ಲ ಈ ಸಮಾಜದಲ್ಲಿ. ಗಂಡ ಚಂದನೆಂದು ನಿಂದ ಸುಖವೆಂದು ಗಂಡ ರೆಂಡರಷ್ಟಲ್ಲ ಈ ಸುಂದರ ಸಮಾಜದಲ್ಲಿ. ಮೆದುವಾಗಿ ಹಾದೀನವಾಗದೆ ಸುಳ್ಳೆಯಾದ ಆದರ ಎಂಬುದಷ್ಟಿಲ್ಲ ಈ 21ನೇ ಶತಮಾನದಲ್ಲಿ. ಮೆಟ್ಟು ಮಾಡದೆ ಕೊಡು ನನಗೆ ಸುತ್ತ ಹಾಕು ಆ ನನ್ನ ಗರ್ಭದವನನ್ನು. ಕತ್ತ ಹೆಚ್ಚಿಗೆದರೆ ಸಿಗೋದಿಲ್ಲ ನಿನಗೆ ಮುತ್ತು. ಗರ್ತಿತನವೇ ಈ ಸವಿತಾಳ ಶಿಸ್ತು. ಆಗ ನಾಳಿತ ಹೊರಟು ಹೋಗು ಇಲ್ಲಿಂದ ಮರೆತು. ಮರೆತು ಹೋಗುವುದು ಅಷ್ಟೊಂದು ಸುಲಭವಲ್ಲ ಸವಿತಾ. ಈ ನನ್ನ ಸೌಂದರ್ಯವನ್ನು ನೋಡ್ತಿದ್ದಾರೆ ಮತ್ತೆ ಮತ್ತೆ ಹೆಚ್ಚಾಗೋದು ನನ್ನ ಕಾಮದ ಮತ್ತು ಕೇಳುತ್ತಿಲ್ಲವೇ ನನ್ನ ಕೂಗು? ನಾಚಿಕೆ ನಿನ್ನ ಕೆಟ್ಟ ವರ್ತನೆ ಏನಾದ್ರೂ ನನ್ನನ್ನ ನೋಡಿದ್ದು ನಿಜವಾದ್ರೆ ನಿನ್ನ ದೇಹವನ್ನು ಸಿಳಿ ಹಾಕುತ್ತಾನೆ ಜೋಕೆ. ಅಣ್ಣ ಅವನು ಬಂದು ನನ್ನ ಕಣ್ಣ ಮುಂದೆ ನಿಂತರೆ ಸುಳಿಯೋದು ಅವನ ಬಣ್ಣ. ನನ್ನ ನಾಯಿ ಹಳ್ಳಿಯ ಹುಲಿ. ಆ ಹಳ್ಳಿ ಹುಲಿ ಬಾಯಿಗೆ ಬಲಿಯಾಗದೆ ಹೊರಟು ಹೋಗು ಇಲ್ಲಿಂದ. ನನ್ನನ್ನ ಇಲ್ಲಿಗೆ ಬಂದಿದ್ದೆ ನಿಜವಾದ್ರೆ ನಿಲ್ಲುವನು ನಿನ್ನ ತಟ್ಟಿ. ನನ್ನನ್ನು ಎದುರಿಗೆ ನಿಲ್ಲಬೇಕಾದ್ರೆ ಇರಬೇಕು ನೀನು ಎದೆ ಕಟ್ಟಿ. ಇಲ್ಲವಾದ್ರೆ ಕಟ್ಟುವನು ನಿನ್ನ ಸಮಾಧಿ ಕಟ್ಟಿ. ನಿನ್ನಂತ 10 ಹೆಣ್ಣುಗಳ ಶಿಲೆಯನ್ನು ಚುಟ್ಟು ನಿರ್ಮಿಸುವೆ ಈ ಸರ್ದಾರನಿಗೆ ಸಮಾಧಿ. ಸವಿತಾ, ನೀನು ಎಲ್ಲರ ಬಾಧ ಹೆಚ್ಚಾಗಿ
ಬರ್ತದೆ ಸುಂದರವಾದ ಸೊಬಗು. ಅದನ್ನು ನಾವು ದುನಿಯಾಗಿ ಇಳಿದರೆ ಅದಕ್ಕೊಂದು ಬರುವುದು ಮೆರಗ. ಕೇಳುತ್ತಿಲ್ಲವೇ ನನ್ನ ಕೂಗು? ಹಠ ಮಾಡಿದೆ ಚಟ ತೀರ್ಸ್ಕೊಂಡು ಅಣ್ಣ, ಬೆಳಿಗ್ಗೆ ಬೇಡ ಬಾ ಅಣ್ಣ. ಬೇಡ ಅಣ್ಣ, ಅವನನ್ನು ಕೊಂದು ಹಾಕ್ಬೇಡ, ಬಿಟ್ಬಿಡ ಅವನನ್ನು. ತಂಗಿ ಅಂತ ಕೆಲಸ ಮಾಡಿಬಿಟ್ಟಮ್ಮ. ಹಾಗಾಗಿ ನನ್ನ ಕೈಗಳನ್ನೇ ಕಟ್ಟಿ ಹಾಕಿ ಬಿಡ್ಲಮ್ಮ, ಕಟ್ಟಿ ಹಾಕಿ ಬಿಟ್ಟಲ್ಲಮ್ಮ. ಮತ್ತೆ ಕಿಮಿಸುವ ಹೇಳಿ ಕೇಳಿ. ನನ್ನ ತಂಗಿ ತಡೆಯುತ್ತೆ, ನಿನ್ನ ರಕ್ತ ಹರಿಸಿಬಿಟ್ಟಿದೆ, ರಕ್ತದ ಕೇಳಿ. ಕೋರಿ ಅರಸುವ ಕಿಲಾಡೆ ಗೌಡನ ಮುಂದೆ ತೋರಿಸುವ ನಿನ್ನ ಬಯಕ ನನ್ನ ಮುಂದೆ ನಡಿಬಾರದು ನಿನ್ನ ಪೌರುಷ. ತಂಗಿ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿನ ಈ ನಿಲ್ಲಿಸಿಬಿಟ್ಟಲ್ಲಮ್ಮ. ಯಾಕಮ್ಮ ಈ ನಿನ್ನ ತಡೆಯಾಕೆ? ಅಲ್ಲ, ನೀನು ಕೊಲೆಗಾರನಾಗೋದು ನನ್ಗೆ ಇಷ್ಟ ಇಲ್ಲಣ್ಣ, ಇಷ್ಟ ಇಲ್ಲ. ನನ್ನ ತಂಗಿ ನಿನಗೆ ಪ್ರಾಣದಾನ ನೀಡಿದಳು, ಬದುಕಿಗೋ ಪುಣ್ಯ ಪಾಕರೆ. ಮಾರಿಯನ್ನು ಹಾಕಿಕೊಂಡು ಸುರಸುಂದರ ಸಾಮ್ರಾಜ್ಯದಲ್ಲಿ ಹೆಚ್ಚಿಗೊಂಡು ಈ ಕಲಿಯುಗದ ಶಕನಿಗೆ ಪ್ರಾಣದಾನ. ಧರ್ಮವಂತಾಗಿ ಮರೆತಿರುವ ಧರ್ಮಾಧಿಕಾರಿ, ಇದು ಧರ್ಮದ ನಾಡಲ್ಲ, ಕರ್ಮದ ಕಾಡು. ಇದನ್ನು ಅರತು ಹೆಜ್ಜೆ ಇಟ್ಟರೆ ಯಾವ ಮರೆಯಾಗಿರುವೆ. ನಿನ್ನಂತ ಕಾಮನಿಗೆ ಜನ್ಮವಿದ್ದ ಈ ಸೂರ್ಯ ವಂಶದವರೇ ಇರಬೇಕು. ಅಂದಾಗ ನಿನ್ನ ಬೋಸು ಬಾಯಿನಿಂದ ಇಂಥ ಮಾತು ಉಚ್ಚರಿಸಬೇಕು. ಉಚ್ಚರಿಸಲು ನನ್ನ ತಾಯಿ ಸೂರ್ಯ ಎಂಬ ಶಬ್ದವನ್ನು ಉಚ್ಚರಿಸಿದೆ. ಚಿತ್ರ ಚಿತ್ರವಾಗಿ ಈ ವಿಕ್ರಾಂತನ ಕಚ್ಚಿಗೆ ಕೆಚ್ಚಲಿದ್ದ ಕಂಡಲಿಯ ಕರದಿನ ಮಗನ ಯುದ್ಧ ಭೂಮಿಯಲ್ಲಿ ಇರುವ ಆಗ ತಿಳಿಯಬಹುದು ಯಾರು ಹುಲಿ ಯಾರು ಇಲ್ಲಬಹುದು. ವಿಕ್ಯ ಈ ವಿಕ್ರಾಂತರ ಪ್ರಳಯ ಪಾಪದಲ್ಲಿ ಬಿಟ್ಟು ಬಲಿಯಾಗಬೇಡ. ಪ್ರಳಯ ಪ್ರಭಾತ ಇನ್ನು ನನ್ನ ತಂಗಿ ನನ್ನನ್ನು ತಡೆಯಲಿದ್ದೇವೆ. ನಿನ್ನ ಪಾಪದ ಒಂದೊಂದು ಅಲೆಗಳಾಗಿ ಕತ್ತರಿಸಿಬಿಡುತ್ತದೆ. ಗಲತಿಯಂತಿರುವ ಸಮಾಜ ತಂಗಿಯ ಕೊಲೆಗೆ ಆಗಿಬಿಟ್ಟಿದೆ. ಸಹೋದರನೇ, ನೀನು ತಿಳಿದಿರುವ ಆ ಗರತಿಯರು ಕಾಮದ ಬಾಣ ಕಾಣಲಾರದೆ ಎಂದಿಸುವ ನಿಮಗೆ ಸೆರುಗಾಸಲು ಬರ್ತಾರೆ. ಹೋಗಿ ಬಿಡೋಣ. ನೀವೇ ಕೆಳದ ವೇದಿಕೆಗಳು ಇಂಥ ಅವಾಚ್ಯ ಶಬ್ದಗಳು ನುಡಿಯುವುದು ಸ್ವಾಭಾವಿಕ. ಸರಿ ಬಾನ, ಮನೆಗೆ ಹೋಗೋಣ. ಹೂವ ಬೇಕೇನ್ರಿ? ಹೂವ, ಮಲ್ಲಿಗೆ ಹೂವು, ಗುಲಾಬಿ ಹೂವು, ಸೇವಂತಿ ಹೂವು. ಮತ್ತೆ ಸ್ಪೆಷಲ್ ಹುಡುಗರಿಗೋಸ್ಕರ ಕೆಂಪು ಗುಲಾಬಿ ತಗೊಂಡ್ಬಂದಿರ್ಲಿ, ತಗೊಳ್ಳಿ. ಇಂಥ ಜಾತ್ರೆ ಕೊಡ್ರಿ, ಹುಡುಗಿಗೆ ಪ್ರಪೋಸ್ ಮಾಡ್ರಿ, ಯಾರೇ ಕೊಡೋದು? 10 ರೂಪಾಯಿ ಬರೋರಿ, ತಗೋರಿ ತಗೋರಿ ತಗೋರಿ. ಮುಂದಿನ ನಿಜ ಅಪಾರ ಆಗಿಲ್ಲಮ್ಮ. ಚಿರಂಜೀವಿ 30 ರೂಪಾಯಿ ಆದ್ರೂ ಕೂಡ ತಗೊಂತೀನಿ. ನಮ್ಮ ಅಜಿಟ ಮಾವ 50 ರೂಪಾಯಿ ಮಾಡಿದ್ರು ತಗೊಂತೀನಿ. ತಗೋರಿ 10 ರೂಪಾಯಿ ಮಾಡಿ ತಗೋರಿ, ತಗೋರಿ. ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ
ಒಮ್ಮೆ ಒಳಗ ಇಟ್ಕೊಂಡಂಗ ಮಾಡ್ತೀವಿ, ಒಮ್ಮೆ ಕಿತ್ತೆ ಹೋಗದಂಗ ಮಾಡ್ತೀವಿ. ಏನು ಗೋವಿಂದ ಮಾಮ ಅದು ಒಳಗೆ ಇಟ್ಕೊಳ್ಳೋದು ಒಮ್ಮೆ ಕಿತ್ತು ಒಗೆಯೋದು? ಮನಸ್ಸ ಹುಡುಗಿ ಮನಸ್ಸ ಅಲಚಾರಿ ಒಮ್ಮೆ ಒಳಗೆ ಇಟ್ಕೊಂಡಂಗ ಮಾಡ್ತೀವಿ, ಒಮ್ಮೆ ಕಿತ್ತು ಹೋಗದಂಗ ಮಾಡ್ತೀವಿ. ಹಿಂಗ ಮಾಡಿದ್ರೆ ನಾವು ಯಾವ ನೆಚ್ಚಿಗೆ ದುಡಿಯೋಣ? ನಾವು ಮೊದಲೇ ದುಡ್ಕೊಂತೀವಿ. ನಾವು ಇಂಥ ಅಲ್ಕಟ್ಗಿರಿ ಆಗಿ ಬಂದಿದ್ದೀವಿ ನೋಡಿ ಚಾಲಿ. ನಾನು ನಿನ್ನದ್ರಾಗ ಇಡಬೇಕಾದ್ರ ಎಷ್ಟು ಕಷ್ಟಪಟ್ಟಿನಿ ಗೊತ್ತಾ? ಏನು? ಮನಸ್ಸು ಮನಸ್ಸು ಆದ್ರೆ ಒಳ್ಳೆ ತಕೊಳ್ಳೋದು ತಡ ಆಗಿಲ್ಲ, ವಿಚಾರ ಮಾಡೋ. ಏ ಗೋವಿಂದ ಮಾಮ, ಇವತ್ತು ನಾ ಎಲ್ಲ ವಿಚಾರ ಮಾಡಿ ಕಟ್ಟ ಕಡೆ ಒಂದು ನಿರ್ಧಾರ ಬಂದೆ ನೋಡು. ಏನು ನೀಡ್ತಾರೆ ಅಂತ ಇವು ಕುಂತು ಜನದ ಮುಂದೆ ಹೇಳುವಂದೆ ಕೈಯತ್ತೆ. ಏನಿಲ್ಲ, ಈ ಜನ್ಮದಾಗ ಮದುವೆ ಅಂತ ಆದ್ರೆ ಅದು ನಿನ್ನ ಅಂತ ಮದುವೆ ಆಗ್ಬೇಕಂತ ನಿರ್ಧಾರ ಮಾಡ್ಕೊಂಡ್ ಬಂದಿದ್ದೀನಿ. ಆದ್ರೂ ನಮಗ ಡೌಟ್. ಮನ್ಯಾಗ ಅಣ್ಣ ಅಂತ ಹೇಳಿ ರಾಖಿ ಕಟ್ತಾರ, ಸಣ್ಣ ಸಾಲಿಂದ ಸರ್ಸ ಆಡೋ ಕಾಲ ಇದು, ಸರ್ಸ ಆಡೋ ಕಾಲ. ಸ್ವಲ್ಪ ಚಿತ್ತ ಕೊಟ್ಟ ಕೇಳುವ ನನ್ನ ಚೋರ. ಹೇಳೇ ನನ್ನ ಚೋರೆ. ಅಲ್ಲೆಲ್ಲ ಮಜನು ಮೇಲೆ ಆಣಿ ಮಾಡಿ ಹೇಳ್ತೀನಿ, ನಾ ಮದುವೆ ಅಂತ ಆದ್ರೆ ಅದು ನಿನ್ನ ಆಗ್ತೀನಿ ಅಮ್ಮ. ಹಂಗಾದ್ರೆ ನೀನ್ ಆಗೋದ್ ನನ್ನ ಜೋಡಿ, ನನ್ನಂತೆ ಕುಡಿಸು ನಿನ್ನ ಬಾಡಿ, ಗಟ್ಟಿ ಇರಲಿ ನಿನ್ನ ಕುಬುಸದ ಗಾಡಿ. ಹಂಗಾದ್ರೆ ಮತ್ತೆ ಹೇಳ್ತಾಳ प्यार किया तो डरना क्या? डरना क्या? घर पूजा मालूम है?
ಗೊತ್ತಾ ಇವೀಸ್ ಮತ್ತು ಕಣ್ಣು ಇಟ್ಕೊಂಡು ಹೋಗ್ತಾರೆ ನಮ್ಮ ಕೆಲಸ ಇಲ್ಲಿಗೆ ಆಗ್ಬೇಕು ನಾವು ನಿನ್ ಕಡೆಯಿಂದ ಹೋಗೋಣ ಬಾ. ಹಂಗಾದ್ರೆ ನಾನು ಅಲ್ಲೇ ಬರ್ತೀನಿ ನೀನು ಅಲ್ಲೇ ಬಾ ನಮ್ಮಿಬ್ರು ಪ್ರೇಮ ಪಾಠ ಅಲ್ಲೇ ಶುರು ಮಾಡೋಣ ಮಾಮು. ಹಾಗಾದ್ರೆ ಮಾಡಿ ನಟ ಹೋಗ ಹೋಗ ಸುಮ್ಮನೆ ಎಲ್ಲ ಕಣ್ಣು ಉಟ್ಕೊಂಡವ್ರು ಒಬ್ರು ಹೂವು ತಗೋಬಿಡ್ರಿ. ಆಮೇಲೆ ಇನ್ನ ಹೂವಲ್ಲ ಈ ಕರೆ ಮೂತನ ಗೊಬ್ಬರ ಆಯ್ತು ನಿಮ್ಗೆ ಅವ್ನು ಹೂ ಕೊಟ್ಬಿಟ್ರೆ ಆಯ್ತು. ನಮಸ್ಕಾರ ರೀ ಗೋವಿಂದ. ಗಡ್ಡ ಮಾಡೋ ಪರಿಸ್ಥಿತಿ ಬಂದೈತೆ ಗೊತ್ತಾ? ಯಾಕೆ ಅಂತದ್ ಏನಾಯ್ತೆ? ಯಾರ ಏನ ಅಂತ ನೀನು ನೋಡೇಬೇಕು ನನ್ ಕೈಯನ್ನ. ಹೌದು ಗಂಡಿಲ್ಲ ಸೊಂಟದ ಮೇಲೆ ನೋಡೇ ಬಿಡ್ತಾರಂತೆ. ಇಂಥ ಪುಡಗಳು ಜಾಸ್ತಿ ಆಗಿದೆ ಈ ಕಾಲ. ಅದೇ ಗೊಬ್ಬ ನಿಮ್ಮಂಥವ್ರೆಲ್ಲ ಸ್ವಲ್ಪ ಹೂವು ತಗೊಂಡ್ರೆ ನಮ್ಮಂಥವ್ರು ಹೊಟ್ಟೆ ಪಾಡಿ ಬದುಕ್ತೀವಪ್ಪ. ಇಂಥ ಪುಡಾರ್ಗಳು ಹೆಚ್ಚಾರ್ರಿ ಕೊಟ್ಬಿಡ್ಲಿ ಗೋವಿಂದ ಅವ್ನ್ ಮಾರುವ ಕಾರ್ಗಳಿಗೆ ಹಾಕೇ ಬಿಡ್ತಾನೆ. ಹಂಗೆ ಒಂದು ಸ್ಪೆಷಲ್ ಒಂದು ಗುಲಾಬಿ ಹೂವು ಕೊಡ್ಲಿ. ನಿನಗೆ ಯಾಕಪ್ಪ ಸ್ಪೆಷಲ್ ಗುಲಾಬಿ? ಯಾವ್ದಾರ ಮುದುಕಿ ಲೈನ್ ಹೊಡ್ತೀಯೇನು ಮತ್ತ? ಏ ಅದಲ್ಲ ನಿನಗೆ ತಿಳಿಯೋದಿಲ್ಲ ಬಿಡಲಿ. ಇನ್ನು ಯಾಕಂದ್ರೆ ಅಳಿಸಿದಾಗ ಬಸ್ ಮಾಡಿ ನನ್ನೇ ಸೊಡ ಅಂತ ಅಲ್ಲ ಮಗನ. ಈ ಊರ ಫಸ್ಟ್ ಲೈನ್ ಹೊಡೆದವನೇ ನಾನು, ಫಸ್ಟ್ ಲವ್ ಮಾಡಿದವನೇನು. ನನ್ನ ಸಣ್ಣವನೇನಪ್ಪ. ಅಂತೂ ಇಂತೂ ನೀನು ಕರೆನ ಮುಖ ಕೂಡ ಒಂದು ಐತೆ ಅನ್ಬೋದ ಈ ಊರಾಗ? ಅಷ್ಟೊಂದು ಕೀಳಕ್ಕೆ ತಿಳಿದೇನೆ ಮಗನ. ಅಷ್ಟು ಸಲ ತಿಳ್ಕೊಂಬರ್ಲಿ ಡ್ರೈವರ್ ಮಂದನ. ನನಗೆಲ್ಲ ಗೊತ್ತಾಯ್ತೊಳಲಿ. ನಿಮ್ಮ ಡ್ರೈವರ್ ಮಂದಿ ಅಲ್ಕಟ್ಗಿರೆಲ್ಲ ನನಗೆ ಗೊತ್ತೈತೆ. ಅಂತ ಅಲಗಾಟಿಗೆ ಏನೇನು ನಡೀತೆ ಬಾ ಮಗನ. ಬಸ್ ಸ್ಟ್ಯಾಂಡ್ ಕಡೆ ಯಾವ್ದಾರ ಒಂದು ಮುದುಕಿ ಹೋಗ್ತಿದ್ರೆ ಆ ಮುದುಕಿ ಕೈ ಮಾಡಿ ಕೇಳಿದ್ರು ಕಾರ್ನಾಗ ಏರ್ಸ್ಕೊಳ್ಳಲ್ಲ. ಅದೇ ಒಂದು 16 ಮುದುಕಿ ಕೈ ಮಾಡಿ ಕೇಳಲ್ಲ ಆದ್ರೋಡು ಕಾರ್ನಾಗ ಏರ್ಸ್ಕೊಂಡ್ ಬಿಡ್ತಿಯಲ್ಲಪ್ಪ. ಇದಕ್ಕೆ ಬಾ ಮಗನ. ನಮ್ಮ ಮಗನ ಸ್ವಂತ ಕಾಡಲ್ಲ ಬಾ ಮಗನ. ನಾಳಿಂದ ಮನೆ ಡ್ರೈವರ್ ಕಲಿಗೆ ಹೋಗಿದ್ದೀರ ಅಂತಲ್ಲೇ ಬ್ಯಾರೆ ಸಿದ್ಧ ಹೇಳಿದೆ ಹೋಗ್ಲಿ ಬಿಡಲೆ. ಯಾರೋ ಮುದುಕಿ ಲೈನ್ ಹೊಡ್ಕೊಂಡಲ್ಲ ಆ ದೇವ್ರಿಗೆ ಒಳ್ಳೇದು ಮಾಡಿ. ಆ ದೇವ್ರಿಗೆ ಏನ್ ಗಮ್ಮ ಸರ್ ಈ ಹೂವ ನನ್ನ ಚಂದನ ಕೊಟ್ರಿ. ಇವತ್ತಿಗೆ ನನ್ನ ಜೀವನ ಧನ್ಯತೆ ಆಯ್ತು ನೋಡ. ನನ್ನ ಕನಸಿನ ರಾಣೆ.
ಭಾರಿ ರಾಜೈತೆ ಕುಂದ್ರೋನೇ ಚಿಂತೆ ನಿಂದ್ರೋನೇ ಚಿಂತೆ ಮಲ್ಕೊಂಡ್ ನನ್ನ ಮಾಮ ನಡುವ ಸ್ಥಳ ಒಂದ ಒಂದು ಗುಲಾಬಿ ಹೂವ ಹಿಡ್ಕೊಂಡ ಅದು ವಟ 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 ಅಂತ ನಡುವ ಸ್ಥಳ ಏನೋ ಒಡಮೂಡ್ಸಾಕತ್ತಿಯಲ್ಲ ಏನಪ್ಪ ಮಾಮ ನಿನ್ನ ಉದ್ಯಮಂಗಾಗಿ ನನ್ನ ಕಾರ್ಗಾರ ಯಾಕಡೆ ಅಷ್ಟಾಗಿ ಗೇರ್ ಸಹಿತ ತಾನೇ ಬೇಕತ್ತಾವ ಅಲ್ಲೇ ಮಾಮ ಗೇರ್ ಹಂಗೆ ಹಂಗ ತಾನೇ ಬಂದವು ಅಷ್ಟೈತೆ ನನ್ನ ಗಾಡಿ ಪವರ್ ಹಾರನ್ ಗಟ್ಟಿಗಿರ್ತಾನ ಅಂದ್ರೆ ಗೇರ್ ಆಗತ್ತೆ ಅವಶ್ಯಕತೆನೇ ಇಲ್ಲ ಅಲ್ಲೇ ಮಾಮ ನಾನು ಮೊದಲೇ ಬಾರಿ ನೋಡಿ ನಿನ್ನ ಬಾಯಿನ ಕೇಳಾಕತ್ತೀನಿ ಎಲ್ಲ ಡ್ರೈವರ್ಗಳು ಏನ್ ಮಾಡ್ತಾರ ಒಂದನೇ ಗೇರ್ ಹಾಕ್ತಾರ ಎರಡನೇ ಗೇರ್ ಹಾಕ್ತಾರ ಆಮೇಲೆ ತಿಂಡಿ ಹಚ್ಚೋದು ಟಾಪ್ ಗೇರ್ನ ಗಾಡಿ ಹೊಡೆಯೋ ಡ್ರೈವರ್ಗಳು ನೋಡಿನಿ ಇದು ಇಲ್ಲ ನೀ ಏನು ಹಾರು ಹೋಗ್ತದ ನೀನು ಹೆಂಗ ಹಂಗ ಗೇರ್ ಬಂದವು ಅಷ್ಟೈತೆ ನನ್ನ ಗಾಡಿಗೆ ಪವರ್ ಹೌದಾ ಅಲ್ಲ ನೀ ಇಷ್ಟು ಹೇಳಕತ್ತಿ ಅಂದ್ಮೇಲೆ ನನಗೂ ನಿನ್ನ ಕಾರ್ ಗಾಡಿ ಕಲಿಬೇಕನ್ನ ಆಸೆ ಆಗಾಕತ್ತೈತಿ ಹಂಗಾದ್ರೆ ನನಗೂ ಕಾರ್ ಗಾಡಿ ಹೊಡೆಯೋದು ಕಲಿಸ್ತೇವೆ ಮಮ್ಮ ನೀವು ಹೋದ್ರೆ ನನ್ನ ರೆಡಿನೇ ನಾ ರೆಡಿಯಾಗಿ ಹಂಗಾರೆ ಹೊಡೆಯೋದು ಹೊಡೆಯೋ ತೆರೆಯೊಂದು ಕಂಡಿದ್ದಲ್ಲ ಮೋಡ ಇಲ್ಲದೇನೆ ಮಳೆಯಾಗ ಬಂದಿದ್ದಲ್ಲ ಬತ್ತಾದ ಒಳಗೆ ಮುತ್ತಿನ ಅರಳಿದ್ದಲ್ಲ
ಏ ತುಡುಬೇಕಂತ ಮಗನ ಕದ್ದೆ ನೋಡಿ ಕರೆನ ಅಂತ ಹುಚ್ಚ ಸೊಳ ಮಗನ ಎಲ್ಲ ಇವನವನ ನನ್ನ ಮಗಳ ಕೈ ಹಿಡಿಕೊಂಡು ನನಗೆ ಕರೆಯ ಸುಳ ಮಗ ಅಂತಾನೆ. ಹೇ ನನ್ನ ಮಗಳ ಕೈ ಹಿಡ್ಕೊಂಡು. ಹೇ ಮಗನ ಸಿಟ್ಟೆ ಹಾ ಕದ್ದೆ ನೋಡಿ ಕರೆನ ಅಂತ ಹುಚ್ಚ ಸೊಳ ಮಗನ ಹೇ ಇವನು ನನ್ನ ಮಗಳ ಕೈ ನನಗೆ ಕರೆಯ ಸುಳ ಮಗ ಅಂತಾನೆ. ಸಿಟ್ರೆ ನೀವ ನಮಸ್ಕಾರ ರೀ ಶೆಟ್ಟಿ ಶೆಟ್ಟಿ ನಾ ಸುಮ್ಮನೆ ಹೊಂಟಿದ್ದೆ ನಮ್ಮ ಮಗ ಇದಲ್ಲ ಚಾಲಿ ಕರ್ದು ಬಾ ಕರ್ದು ಕಾರ್ ಗಾಡಿ ಹಚ್ಚ ಬಾ ಅಂತ ಹೋ ಹೊಂಟಿದ್ದೆ ಅವನೇನವ ಮಗ ನನ್ ಬಾಡಿಗೆ ಸುಮ್ಮನೆ ಹೊಂಟಿದ್ನ ಇವ ಅದನ್ನ ಇವ ನನ್ನ ಕರೆದು ಕೈ ಹಿಡಿದು ಜಾಕೆಡೆ ಮುಂದೆ ಏನೇನೋ ಮಾಡಿದ್ನಪ್ಪ. ಮುಂದೆ ಏನು ಮಾಡ್ತಾವ ಇವನು ಸುಳ ಮಗ ನಿನ್ನ ಅಪ್ಪ ಮುಂದೆ ನನ್ನ ಕೈ ಹಿಡಿದು ಜಗ್ಗಾಡಿ ಬಾ ಹೊತ್ತಿ ಹೊಲಕ್ಕೆ ಗಜ ಅಂತ ಏನು ಮಾಡಿದರೆ ಗೊತ್ತಾ ಸಿಗ್ತವ ರಗಡ ಬರಕತ್ತದೆ ಅಪ್ಪ ಮತ್ತೆ ಅವನವನು ಕರಕದ ಬಿಟ್ಕೊಳಪ್ಪ ಅಪ್ಪ ನೀವಪ್ಪ ಗಂಡಸರ ಹೌದಿಲ್ಲ ಹೌದವನು ಅಲ್ಲಲೇ ಯಪ್ಪ ನಿನ್ನ ಮಗಳು ಮುಂದೆ ನಿನ್ನ ಕಣ್ಣು ಮುಂದೆ ನಿನ್ನ ಮಗಳಿಗೆ ಒಬ್ಬ ಒಯ್ದು ಚೆನ್ನಾಗಿ ರೇಪ್ ಮಾಡ್ತಾನಂದ್ರ ಹಂಗ ನಿಂತಿಯಲ್ಲ ನೀ ಗಂಡಸ ಅಲ್ಲ ನೀ ಅಲ್ಲ ಚಂದಿನ ನೀವಪ್ಪ ಹೆಂಗಸು ಅಲ್ಲ ಇತ ಗಂಡಸು ಅಲ್ಲ ನೀ ನೋಡಕ್ ಹೋಗಿದ್ದಾನ ಬಾಕಿ ಏನ ಮಗನ ಗೊತ್ತಾ ನೀ ಮನೆಯಬಾರ್ರ ನಮ್ಮ ಗೌಡ್ರಿಗೆ ನಿನ್ನ ಡ್ರೈವರ್ ಕೆಲಸ ಬಿಡಿಸಲಿಲ್ಲ ನನ್ನ ಹೆಸರು ಮಗ ನೀನ್ ಬಾರವ ಇನ್ನೊಮ್ಮೆ ಅವನು ನಿನ್ನ ಕಣ್ಣೆತ್ತಿ ನೋಡಲಾರ್ದ ಮಾತಿನಿಗೆ ಬಾ ಎಲ್ಲ ಮಗನ ಶೆಟ್ಟಿ ಸಮಾನ ತಗೋ ಹಿಂಗೆ ಓಡಾಡ್ಕೊಂಡು ಮಾಡ್ತಾರೆ ಸ್ವಲ್ಪ ಅವನಿಗೆ ಶಾರ್ಟ್ ಹೊಡ್ಕೊಂಡು ಇನ್ನೂ ಹೊಡ್ಯಾಕತ್ತೀರಿ ಇನ್ನ ನೋಡಿ ಹೆಂಗ್ ಹೊಡೆದ ಅನ್ನೋದು ವಾ, ಇನ್ನೊಮ್ಮೆ ನನ್ನ ಹೆಸರು ಇನ್ನೊಮ್ಮೆ ಅದು ಬಿಡಲ್ಲ ಬೇಡ ಬರೀ ಶಾರ್ಟ್ ಹೊಡಿ ಶೆಟ್ಟ ಯಾವ ಮಗ ನೋ ಸೌಂಡ್ ನನ್ನ ಹೆಸರು ಹುಷಾರ ನೀವಪ್ಪ ಅಲ್ಲಿ ಹೊಡ್ಕೊತೀನಿ ಎಲ್ಲ ಹೊಡ್ಕೊಣ ಅಲ್ಲ ಹೋಗಿ ಬಿಡು ಅವನಿಗೆ ಕಾಂತಿ ಮುಗಿದೈತಿ ಮತ್ತೆ ನೀ ಎಲ್ಲ ಹೊಡ್ಕೊಂಡು ಶಿವನ ಪಾದ ಸೇರಿ ಏ ಸರಿ ಅವ ಇನ್ನೂ ಹೊಡ್ಕೊಂಡು ಸುಮ್ಮನೆ ನಾನು ನೋಡಿ ಏಯ್ ಯಾವ ಮಗ ನನ್ನ ಹೆಸರು ಅಲ್ಲ ಕಾಲಿನ ಒಪ್ಪರದ ಹೆಂಗಮ್ಮ ಕಾಲಿ ತೋರ್ಲಿಲ್ಲ ಶಂಕರ್ ಕೊಡೋ ಮರ ಸೌಂಡ್ ಹಂಗಲ್ಲದ ನೋಡಿಲ್ಲ ಏ ನಾನು ಹೊಟ್ಟೆ ಹೊಡೆದಿ ಏನಂದಿ ನನ್ನ ಮಗ ಹೊಟ್ಟೆ ಕೆಟ್ಟ ಅಂತ ಹೇಳಿ ಅವನಿಗೆ ನನ್ನ ಮಗ ಹೊಡಿತಾವಂದೆ ನಾನು ಹೊಡ್ತಾವ ತಾಳಂಗಿಲ್ಲ ಅಯ್ಯಮ್ಮ ನೀ ಮೊದಲು ಹೊಡ್ಕೊ ಅದೆಲ್ಲ ಹೊರಂಗಿಲ್ಲ ಯಾರು ಗಜ ಮೇಲೆ ಗಜ ಗಜ ಮಾಡಿ ಅದು ಬಿಡ್ರಿ ಇದ್ರ ಮಗ ದಸಮ ಮಾಡೋದು ಮಗ ಭಜನ ಮಾಡೋ ಮಗ ಆಗಿರ್ತಿಲ್ಲ ಒಂದೇ ಸಾರಿ ಸುಮ್ಮನೆ ಚಲೋ ಚಲೋ ನೋಡಿದ 5 ನಿಮಿಷನಾಗ ನಾಯಿ ತೆಗ್ದಂತ ತೆಗ್ದಾರ ದಿನ ನೋಡ್ತಿದ್ದ ಜನ ಮಗನ ಶೆಟ್ಟಿ ಸೊಟ್ಟ ಮಾಡ್ಬೆ ನಾ ಹೋದ್ಮೇಲೆ ಐತೆ ನೋಡಿ ಹೊಡೆಯಲ್ಲ ಹಾ ಹೊಡೆಯಲ್ಲ ಅಂದ್ರೆ ಪಕ್ಕ ಈ ಕಡೆ ಇದನ್ನು ಅಲ್ಲ ಇದನ್ನು ಅಲ್ಲಿದ್ದು ಹೋಗೋಣ ಬಾಂಗಾರ ಹೊಡ್ಕೊಳ್ಳಿ ನನ್ನ ಮುಂದೆ ಮರ್ಯಾದೆ ಕಳ್ಕೊಬೇಡ ಹೊಡ್ಕೊ ಹೊಡೆಯಲ್ಲ ಡೈರೆಕ್ಟ್ ಅಲ್ಲೇ ಹೊಡಿತೀನಿ ಏ ಇಲ್ಲಿ ಇಲ್ಲಿ ಯೂಸ್ ಮಂದಿ ಹೊಡೆಯಲ್ಲ ಇಲ್ಲಿ ಡೈರೆಕ್ಟ್ ಅಲ್ಲ ಶೆಟ್ನಾಗ ಇಲ್ಲೇ ಒಂದು ತೋರ್ಸೆ ನನ್ನ ಮಗ ಏನ ನನ್ನ ಮಗ ಇಲ್ಲೇ ಒಂದು ಶೆಟ್ ತೋರ್ಸಕ್ಕೆ ಇದೀನಿ ಅವನಿಗೆ ಹಂಗನ್ನು ಇಲ್ಲೇ ಹೊಡಿಯೋದು ಇಲ್ಲೇ ಹೊಡೆದ ಬಿಡ್ತಾನ ಅದೇ ಶೆಟ್ ಕೇಳಮ್ಮ ಶೆಟ್ ತೋರ್ಸಲ್ಲ ನನ್ನ ಮಗ ಅಂತ ಹೇಳಿದೆ ನೀ ಶರ್ಟ್ ಅನ್ನ ಹೋಗೋಣ ನಂಗೆ ಬೇರೆ ಕೆಲಸ ಬಿಡಪ್ಪ ಹೋದ ಬಿಡಂಗೆ ಅಂದ್ರೆ ನನ್ನ ಕೈಲಿ ಆಡೋ ಅಂತಂದೆ ನೀನ್ ಹೆಂಗ ಆಟಾಡ್ತಿ ಹಿಂಗೆ ಗೊತ್ತಾ ತಡಿ ಕರೆ ಹೊಡಿತಾನ ಆಯ್ತು ಹಂಗೆಲ್ಲ ಹೊಡಿಬೇಡ
ಶಿಫ್ಟ್ ಎಷ್ಟು ಗೆಟ್ಟೈತಿ ಅಂತ ಇವತ್ತು ಗೊತ್ತಾಯ್ತಲ್ಲ ಮಗನ. ನಿನ್ನ ಮಗಳು ಇದ್ದಾಳ ಬಣ್ಣದ ಚಿಟ್ಟೆ, ಆಕಿನ ಹೊಟ್ಟೆ ಬೆಳೆಸ್ತೀನಿ ಇನ್ನೊಂದು ತಿಂಗಳ ಬಂಗಾರದ ಮೊಟ್ಟೆ. ರವಿರಾಜ ಇಲ್ಲದ ಸಮಯ ಸಾಧಿಸಿ ಸರಿಯಾದ ಸಮಯಕ್ಕೆ ಪ್ರವೇಶಿಸಿ ಸಮಿತಿಯ ಶೀಲ ಸಯನ ಸರ್ದಾರನಾಗಿ ಹೇ ರವಿರಾಜ್, ನನ್ನ ಮನೆಗೆ ಬಂದು ನನಗೆ ಸವಾಲಾಗಿದೆಯಾ ಬಡವ? ನನ್ನ ಮುಂದೆ ಎದುರು ಮಾತನಾಡಿದ ನನ್ನ ತಂಗಿಯ ಶೀಲವನ್ನು ನೋಡಿ ಮಾಡಿರುತ್ತಾರೆ. ನನ್ನ ಹೆಸರು ಶಿವಕಾಂತ ಗೌಡನೇ ಅಲ್ಲ. ರವಿರಾಜನ ರೋಷ, ಈ ಶಿವಕಾಂತ ಗೌಡನ ಪ್ರವೇಶ, ಸಮಿತಿಯ ಸ್ವರ್ಗದಲ್ಲಿ ತುಂಬುವೆ ಪಾಪದ ವಿಷ. ಆಗ ರವಿರಾಜನ ಬಾಳು ನಾಶ, ಅಂದಾಗ ಸಿಗೋದು ನನ್ನ ಮನಸ್ಸಿಗೆ ಸಂತೋಷ. ಒಂದು ಒಂಟೆ ಹೆಣ್ಣಿನ ಬಲಾತ್ಕಾರ ಮಾಡಲು ಬಂದಿದೆಯಲ್ಲ, ನಾಚಿಕೆ ಆಗುದಿಲ್ವಾ ನಿನ್ನ ಹೇಸಿ ಜನ್ಮಕ್ಕೆ? ಭಯ, ಭಕ್ತಿ, ನಾಚಿಕೆ ಈ ಮೂರು ಈ ಶಿವಕಾಂತ ಗೌಡನಿಗೆ ಗೊತ್ತೇ ಇಲ್ಲ. ನನ್ನನ್ನು ಎದುರು ಹಾಕಿಕೊಂಡವರನ್ನು ಸುಮ್ಮನೆ ಬಿಡುವುದಾದರೂ ಏ ಸಬಿತಾ, ನನ್ನ ನಾಡಿದ ಮಾತುಗಳು ನನ್ನ ಎದೆಯಲ್ಲಿ ಅಚ್ಚೊಯ್ಯದೆ ನಿಶ್ಚಲವಾಗಿ ಹಚ್ಚುತ್ತಿವೆ. ಆ ಹಚ್ಚು ಸ್ವಚ್ಛವಾಗಬೇಕಾದರೆ ನಾನು ಹಚ್ಚಲೇಬೇಕು ನಿನ್ನ ಯೌವನಕ್ಕೆ ಕಿಚ್ಚು. ನನ್ನ ಅಣ್ಣನ ಮೇಲೆ ಸೇರಿದ್ರೆ ಅವಳ ಮೇಲೆ ತೀರಿಸಿಕೋ. ಅದನ್ನು ಬಿಟ್ಟು ಒಂದು ಒಂಟೆ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬಂದಿದ್ಯಲ್ಲ, ಕೇಳಿ ಕೇಳಿ ಅದೇ ನನ್ನ ಮೋಡಿ. ನಿನ್ನ ಮೇಲೆ ತೀರಿಸಿಕೊಳ್ಳುವೆ ನನ್ನ ಸೇಡಿನ ಕಿಡಿ. ಆಗ ನಿನ್ನ ಅಣ್ಣನಾದವನು ಬುದ್ಧಿಗೇಡಿ. ಘಟ ಬಿಟ್ಟು ಹೋದರು ಆಟ ಬಿಡುವಲಾರದಿ ಘಟ ಸರ್ಪ. ಕಾಮದ ಪಿಶಾಚಿ, ಇದುವರೆಗೆ ನಾನು ನಿನ್ನನ್ನು ಬಿಟ್ಟಿದ್ದೆ ದೊಡ್ಡ ತಪ್ಪು. ಈಗ ನಾ ಮಾಡುವೆ ನಿನ್ನ ದೇಹ ಮುಪ್ಪು. ಅಯ್ಯೋ ಯಾರಾದ್ರೂ ಕಾಪಾಡಿ. ಅಣ್ಣ ಎಲ್ಲಿದ್ಯಪ್ಪ ಅಣ್ಣ? ನಾನು ಕಾಲಿಟ್ಟ ಮಣ್ಣು ಕಣ್ಣಿಟ್ಟ ಹೆಣ್ಣು ಬಿಟ್ಟಿದ್ದಿಲ್ಲ, ಬಿಡುವುದಾದರೂ ಇಲ್ಲ. ಈಗ ತೀರಿತು ಈ ಶಿವಕಾಂತ ಗೌಡನ ಛಲ.
ಹೀಗೆ ಮಾಡಿದ ಕಾರಣದಿಂದ ಈ ನನ್ನ ಜೀವವೇ ಬಲಿಯಾಗಿ ಹೋಗುತ್ತಿದೆ ಅಲ್ಲ, ಬಲಿಯಾಗಿ ಹೋಗುತ್ತಿದೆ. ನನ್ನ ಗಿರಿದೆ ಪುಂಡ ಪ್ರಚಂಡ ಹೊಡಿಗಳಿದ್ದ ಹಾಗೆ ಮಾನವಂತರಾದನ್ನು ನನ್ನೊಂದಿಗೆ ಮುಖವನ್ನು ಹೇಗೆ ತಲೆ ತೋರಿಸ್ಲಿ? ಇಲ್ಲ ಇಲ್ಲ, ನನ್ನಂತೂ ಈ ಭೂಮಿ ಮೇಲೆ ಬದುಕಲೇಬಾರದು. ಇಲ್ಲ, ನಾನು ಬದುಕಲೇಬಾರದು. ನಾನು ವಿಷವನ್ನು ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು. ಹೌದು ಹೌದು. ಹೌದಾ? ಈ ವಿಷಯವೇನಾದ್ರೂ ನನ್ನನ್ನು ಗೊತ್ತಾದ್ರೆ ನಿನ್ನನ್ನು ಮಾತ್ರ ಜೀವಂತವಾಗಿರೋದಕ್ಕೆ ಬಿಡೋದಿಲ್ವೋ? ಬಿಡೋದಿಲ್ಲ. ಅಲ್ಲ ತಂಗಿ ಸವಿತಾ, ನಿನ್ನ ಅಣ್ಣ ಹೊಲಕ್ಕೆ ಹೋಗಿ ಸುಸ್ತಾಗಿ ಬಂದಿದ್ದೇನಮ್ಮ. ಕುಡಿಯಾಗ ಸ್ವಲ್ಪ ಮಜ್ಜಿಗೆ ತೆಗೆದುಕೊಂಡು ಬಾರಮ್ಮ. ಸವಿತಾ, ಬೇಗ ಬಾರಮ್ಮ. ಸವಿತಾ, ಏಕಮ್ಮ ಇಲ್ಲಿ ಮಲಗಿದೀಯಾ? ಏನಾಗಿದಮ್ಮ? ಮೇಲೆ ಕೇಳಮ್ಮ ಸವಿತಾ. ಹೌದಾ? ಮೇಲೆ ಕೇಳಮ್ಮ. ಇದೇನು ಬಾಯಲ್ಲಿ ರಕ್ತ? ಬಾಯಲ್ಲಿ ರಕ್ತ? ಏನಾಗಿದೆ?
ಹುಚ್ಚಪ್ಪ ನನ್ನ ತಂಗಿ ನೀನು ಹುಚ್ಚ ಸತ್ತು ಹೋಗಿದ್ದಾರೆ ನನ್ನ ತಂಗಿ ನಿದ್ದೆ ಮಾಡ್ತಾಳೆ ಸವಿತಾ ನಿಜವಾಗಲು ನನ್ನ ತಂಗಿ ಸತ್ತು ಹೋಗ್ತಾಳೆ ನೀನು ಸತ್ತಿದ್ಯಾ ನನ್ನ ತಂಗಿ ಬಗ್ಗೆ ಮತ್ತೆ ಮಾತನಾಡಿದ್ರೆ ನಾವು ಕಡೆ ನಿನ್ನ ಗೆಳೆಯ ಯಾವನು ನೀನು ಮುಟ್ಟಬೇಡ ನನ್ನ ತಂಗಿನ ಅವಳು ನಿದ್ದೆ ಮಾಡ್ತಾ ಇದ್ದಾಳೆ ಯಾವನೋ ನೀನು ಗೆಳೆಯ ಅಂತ ಗೆಳೆಯ ನಾನ್ ಕಣೋ ನಿನ್ನ ಗೆಳೆಯ ಸಜಾಂಕ. ಹೇ, ಯಾವನೋ ನೀನು ಗೆಳೆಯ ಅಂತ ಗೆಳೆಯ ನನಗೆ ಯಾರು ಗೆಳೆಯಲ್ಲ ತಂಗಿ ಬೇಜಾರು ತಿಳ್ಕೊಬೇಡಮ್ಮ ಇವನು ಹರಕ ನನ್ನ ಮಗ ಲೋಬರ್ ನನ್ನ ಮಗ ತಂಗಿ ನೀನು ಇಲ್ಲೇ ನಿದ್ದೆ ಮಾಡ್ತಾನೆ ನಾನು ನಿನಗೆ ತಿನ್ನೋದಕ್ಕೆ ಹಣ್ಣುಗಳು ತೆಗೆದುಕೊಂಡು ಬರ್ತೀನಿ ಇದೇ ಸರಿಯಾದ ಸಮಯ ಅವನು ಬರೆಯುವವರೆಗೆ ಸವಿತಾಳ ಅಂತ್ಯಕ್ರಿಯೆ ನಡೆಯಬೇಕು ಅಷ್ಟೇ ಮಾಡೋಣ ಬೇರೆ ನಾನು ನೋಡು